ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೇಶವ್ ವಿಷ್ಣು. ವೆಲ್ಕಮ್ ಟು ಮೈ ಚಾನಲ್ MVK ಹಂಟರ್ಸ್. ಸ್ನೇಹಿತರೆ, ಈ ವರ್ಷ ಬಿದ್ದಿರೋ ಭಾರಿ ಮಳೆಗೆ ನಮ್ಮ ಮಧುಗಿರಿಲಿರೋ ಎಲ್ಲ ಕೆರೆ ಕಟ್ಟೆಗಳು ತುಂಬಿ ಕೋಡಿ ಹೋಗಿದ್ದಾವೆ. ಆ ಎಲ್ಲ ಕೆರೆಗಳು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಕೆರೆಗಳಲ್ಲಿ ನೀವು ಎಷ್ಟು ಕೆರೆಗಳು ನೋಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಸ್ನೇಹಿತರೆ, ಈ ಮಧುಗಿರಿ ಕೆರೆಯಿಂದ ಬರೋ ನೀರು ಹಣ್ಕಟ್ಟೆಗೆ ಹೋಗುತ್ತೆ. ಅಲ್ಲಿಂದ ಈ ಹಳ್ಳದ ಮುಖಾಂತರ ಅಗಸ್ರೊಳೆ ದಾಟ್ಕೊಂಡು ಬಿಜ್ವರದ ಕೆರೆ ಸೇರುತ್ತಂತೆ. ಬಿಜ್ವರದ ಕೆರೆ ನಮ್ಮ ಮಧುಗಿರಿಲೇ ತುಂಬ ದೊಡ್ಡ ಕೆರೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮಧುಗಿರಿ ಕೆರೆಯಿಂದ ಬರೋ ನೀರು ಬಿಜ್ವರದ ಕೆರೆಗೆ ಹೇಗೆ ಹೋಗುತ್ತೆ ಅಂತ. ಹಾಗೆ ಬಿಜ್ವರದ ಕೆರೆಯಲ್ಲಿರೋ ನೀರು ಈ ಜಯಮಂಗಲಿ ನದಿಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ತಿಮ್ಲಾಪುರ ಫಾರೆಸ್ಟಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಟೈಮ್ ಇದ್ದರೆ ನೀವು ಒಂದ್ಸರಿ ಹೋಗಿ ಬನ್ನಿ. ಸ್ನೇಹಿತರೆ, ಈ ಸಿದ್ದಾಪುರದ ಕೆರೆ ನೀರು ಕೂಡ ಬಿಜ್ವರದ ಕೆರೆಗೆ ಹೋಗುತ್ತೆ. ಅದಕ್ಕೆ ಬಿಜ್ವರದ ಕೆರೆ ಮಧುಗಿರಿಲೇ ತುಂಬ ದೊಡ್ಡ ಕೆರೆ ಅಂತ ಕರೀತಾರೆ. ಇವೆಲ್ಲ ಒಂದು ಕಡೆ ಆದರೆ ನಮ್ಮ ಮಧುಗಿರಿ ಫಾಲ್ಸ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈ ವರ್ಷ ಬಿದ್ದಿರೋ ಭಾರಿ ಮಳೆಗೆ ನಮ್ಮ ಗೊರವನಹಳ್ಳಿ ಡ್ಯಾಮ್ ಕೂಡ ತುಂಬಿರೋದು ನೋಡಿದ್ರೆ ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ ಅಲ್ವಾ? ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಮಧುಗಿರಿ ಕೆರೆಗಳಲ್ಲಿ ನೀವೆಷ್ಟು ಕೆರೆ ನೋಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಆ ಮೀನು ನನಗೆ ಮಧುಗಿರಿ ಕೆರೆಯಲ್ಲಿ ಸಿಕ್ಕಿದ್ದು. ಅದನ್ನೇನು ಮಾಡಿದೆ ಅಂತ ಇಲ್ಲಿ ಕಾಣಿಸ್ತಾ ಇರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಕೇಶವ್ ವಿಷ್ಣು.
signing off. Thanks for watching with MVK Hunters.